ಸರ್ಕಾರ ಇದಕ್ಕೆ ತಜ್ಞರ ಸಮಿತಿ ರಚನೆ ಮಾಡಿದ್ದಾರೆ. ಕೋವಿಡ್ನ ಕಳೆದ ಒಂದೂವರೆ ವರ್ಷದಲ್ಲಿ ಶಾಲೆಗಳು ಮುಚ್ಚಿರೋದ್ರಿಂದ ಮಕ್ಕಳಿಗೆ ಹೊರಗಡೆ ಸ್ನೇಹಿತರ ಜೊತೆ ಓಡಾಡುವಂಥದ್ದು, ಸೋಷಿಯಲ್ ಸ್ಕಿಲ್ಸ್ ಅನ್ನು ಕಲ್ತ್ಕೊಳ್ಳುವಂಥದ್ದು ಇವೆಲ್ಲವೂ ಕೂಡ ಹಿಂದೇಟಾಗಿದೆ. ನಾವೆಷ್ಟೇ ಆನ್ಲೈನ್ ಕ್ಲಾಸ್ ಅಂತಂದ್ರೂ ಕೂಡ ಆಫ್ಲೈನ್ನಲ್ಲಿ ಕ್ಲಾಸ್ನಲ್ಲಿ ಕಲಿಯುವಂಥದ್ದು ಸಾಕಷ್ಟು ಇರ್ತವೆ. ಇದನ್ನು ಜೊತೆಗಿಟ್ಟುಕೊಂಡು ಮಕ್ಕಳಿಗೆ ಸೂಕ್ತವಾದಂಥ ಸುರಕ್ಷತೆಯನ್ನು ಗಮನದಲ್ಲಿಟ್ಟುಕೊಂಡು ತಜ್ಞರ ಸಮಿತಿ ಸರಿಯಾದಂಥ ಸಲಹೆಗಳನ್ನು ಕೊಡುತ್ತೆ. ಇದರ ಆಧಾರದ ಮೇಲೆ ಸರ್ಕಾರ ಸೂಕ್ತವಾದಂಥ ನಿರ್ಧಾರಗಳನ್ನು ತೆಗೆದುಕೊಳ್ಳುತ್ತೆ. ಮಕ್ಕಳ ವಿದ್ಯಾಭ್ಯಾಸ ಮತ್ತು ಮಕ್ಕಳ ಆರೋಗ್ಯದ ಸುರಕ್ಷತೆ ಇದೆರಡನ್ನೂ ಬ್ಯಾಲೆನ್ಸ್ ಮಾಡಿ ಸರ್ಕಾರ ನಿರ್ಧಾರ ತಗೊಳ್ಳುತ್ತೆ. ಮಂಡ್ಯದಲ್ಲಿ ಸುಮಲತಾ ಅವರಿಗೆ ಮನೆ ನಿರ್ಮಾಣ ಮಾಡ್ತಾರೆ, ಅದ್ರ ಬಗ್ಗೆ ನೀವೇನಾದ್ರೂ ಇದ್ರ ಬಗ್ಗೆ ಎಲ್ಲ ಏನು ಅಭಿಪ್ರಾಯ ಕೊಡೋದೆ? ಅವ್ರು ಮನೆ ನಿರ್ಮಾಣ ಮಾಡಿದ್ರೆ ಭೇಟಿ ಮಾಡ್ಯಾರ ಮೈಸೂರಿಗೆ ಅರುಣ್ ಸಿಂಗ್ ಭೇಟಿ. ಅರುಣ್ ಸಿಂಗ್ ಅವರು ರಾಜ್ಯದ ಪ್ರಭಾರಿಗಳು. ಅವರು ರಾಜ್ಯಕ್ಕೆ ಬಂದಾಗ ಸಹಜವಾಗಿ ಅವರು ಎಲ್ಲ ಕಡೆ ಭೇಟಿ ಮಾಡುವಂಥದ್ದು ನಮ್ಮ ಆರ್ಗನೈಸೇಷ್ನಲ್ ಟೂರ್ಗಳದು, ಸಂಘಟನಾತ್ಮಕ ಪ್ರವಾಸ ಅಂತ ನಮ್ಮ ಪಾರ್ಟಿಯಲ್ಲಿ ನಾವು ಅದನ್ನು ಕರಿತೇವೆ. ಸಹಜವಾಗಿ ಅವರೆಲ್ಲ ಕಡೆ ಭೇಟಿ ಮಾಡ್ತಾರೆ, ಎಲ್ಲ ಜಿಲ್ಲೆಗಳಲ್ಲೂ ಭೇಟಿ ಮಾಡ್ತಾರೆ. ಇಲ್ಲಿ ಅಣ್ಣ ನೀವು ಯಾವುದೋ ಒಂದು ಸುಮ್ಮನೆ ಒಂದು ಬೈಟ್ ತಗೊಂಡೋಗ್ಬೇಕು ನಿಮ್ಗೆ ಹೇಳಿದ್ದಾರೆ ನೀವು.